ರಾಜ್ಯದಲ್ಲಿ ಐದು ಗ್ಯಾರಂಟಿಗಳ ಕೊಡುಗೆಯನ್ನ ಘೋಷಣೆ ಮಾಡಿದ್ರು. ಕಾಂಗ್ರೆಸ್ಸಿನ ರಾಷ್ಟ್ರೀಯ ಅಧ್ಯಕ್ಷ ಆಗಿರ್ತಕ್ಕಂಥ ಮಲ್ಲಿಕಾರ್ಜುನ ಖರ್ಗೆ, ರಾಷ್ಟ್ರೀಯ ನಾಯಕರುಗಳಾಗಿರ್ತಕ್ಕಂಥ ಸೋನಿಯಾ ಗಾಂಧಿ, ರಾಹುಲ್ ಗಾಂಧಿ, ಪ್ರಿಯಾಂಕಾ ಗಾಂಧಿ, ರಾಜ್ಯದ ಆಗಿನ ವಿರೋಧ ಪಕ್ಷ ನಾಯಕ ಈಗಿನ ಮುಖ್ಯಮಂತ್ರಿ, ಕಾಂಗ್ರೆಸ್ಸಿನ ರಾಜ್ಯದ ಅಧ್ಯಕ್ಷರು ಮತ್ತು ಈಗಿನ ಉಪಮುಖ್ಯಮಂತ್ರಿಗಳು ಘೋಷಣೆ ಆಗಿರುವಂತಹ ಗ್ಯಾರಂಟಿ ಕಾರ್ಡ್ಗಳನ್ನು ಹಿಡಿದು ಜನರ ಮುಂದೆ ಈ ರಾಜ್ಯದ ಪ್ರತಿಯೊಬ್ಬರಿಗೂ ಈ ಗ್ಯಾರಂಟಿ ಕಾರ್ಡ್ನ ಉಪಯೋಗವನ್ನ ಕೊಡ್ತೀವಿ ಅಂತ ಹೇಳಿದರು. ಸಿದ್ದರಾಮಣ್ಣ ಖರ್ಗೆ ಅವರು ಹೆಚ್ಚೆಚ್ಚು ಉಲ್ಲೇಖ ಮಾಡ್ತಾ ನನಗೂ ಇದೆ ನಿಮಗೂ ಇದೆ ಅಂತ ಹೇಳುವಂಥದ್ದನ್ನು ಹೇಳಿದರು. ಖರ್ಗೆ ಅವರು ಬೆಂಗಳೂರು ಹೋಗಿ, ಬೇಲೂರು ಹೋಗಿ, ಮೈಸೂರು ಹೋಗಿ, ಧರ್ಮಸ್ಥಳ ಹೋಗಿ ಅಂತ ಹೇಳಿದರು. 24 ಗಂಟೆಯಲ್ಲಿ ಜಾರಿ ತರ್ತೀವಿ ಅಂತ ಹೇಳಿದರು. ಇವತ್ತು ಅಧಿಕಾರ ಬಂದು 20 ದಿನಗಳಾದರು ಈ ಯಾವ ಗ್ಯಾರಂಟಿಯೂ ಬಿಡುಗಡೆ ಆಗಿಲ್ಲ. ಜನರಿಗೆ ವಂಚನೆ ಮತ್ತು ಮೋಸವನ್ನ ಕಾಂಗ್ರೆಸ್ ಮಾಡಿದೆ, ಸುಳ್ಳು ಹೇಳಿ ಅಧಿಕಾರವನ್ನ ಪಡೆದಿದೆ. ಹಾಗಾಗಿ ಕಾಂಗ್ರೆಸ್ ಸುಳ್ಳುಗಾರರ ಪಾರ್ಟಿ, ಮೋಸಗಾರರ ಪಾರ್ಟಿ ಅನ್ನುವಂಥದ್ದು ಜನರಿಗೆ ಸ್ಪಷ್ಟ ಆಗಿದೆ. ಈಗ ಅದಕ್ಕೆ ಗೈಡ್ಲೈನ್ ಮಾಡ್ತೀವಿ, ಮಾರ್ಗಸೂಚಿ ನಿರ್ಮಾಣ ಮಾಡ್ತೀವಿ, ಇನ್ನು ಕೂತ್ಕೊಳ್ತೀವಿ, ಚರ್ಚೆ ಮಾಡ್ತೀವಿ. 3 ಮೀಟಿಂಗ್ ಆಯ್ತು, ಕ್ಯಾಬಿನೆಟ್ ಮೀಟಿಂಗ್ಗಳು ಮುಗಿದೋಯ್ತು, ಯಾವ ಮಾರ್ಗಸೂಚಿ ಆಗಿಲ್ಲ. ಈ ರಾಜ್ಯದ ಜನರನ್ನ ಮೂರ್ಖರನ್ನಾಗಿ ಕಾಂಗ್ರೆಸ್ ಮಾಡಿದೆ. ಹಾಗಾಗಿ ಕಾಂಗ್ರೆಸ್ ಕ್ಷಮೆ ಮಾಡಬೇಕು, ಯಾಚನೆ ಮಾಡಬೇಕು ಮತ್ತು ತತ್ಕ್ಷಣ ಜನರಿಗೆ ಹೇಳಿರುವಂತಹ ಬೇಡಿಕೆಗಳನ್ನು ಈಡೇರಿಸಬೇಕು. ಇವತ್ತು ಹಳ್ಳಿಗಳಲ್ಲಿ ಜನ ವಿದ್ಯುತ್ನ ಬಿಲ್ ಪಾವತಿಗೆ ಕೇಳಿದಾಗ ಜನ ಆಕ್ರೋಶಿತರಾಗ್ತಾ ಇದ್ದಾರೆ. ಬಸ್ಗಳಿಗೆ ಮಹಿಳೆಯರು ಬಂದು ಟಿಕೆಟ್ ಕೇಳಿರ್ತಕ್ಕಂಥವ್ರ ಮೇಲೆ ಆಕ್ರೋಶಿತರಾಗ್ತಾರೆ. ಹೇಳಿದರೆ ಜನರಿಗೆ ಇವತ್ತು ಕಾಂಗ್ರೆಸ್ ಮಾಡಿರ್ತಕ್ಕಂಥ ಮೋಸ ವಂಚನೆಗಳು ಗೊತ್ತಾಗ್ತಾ ಇದೆ. ಕಾಂಗ್ರೆಸ್ ಇವತ್ತು ಅಡ್ಡದಾರಿ ಹಿಡಿದು ಅಧಿಕಾರ ಹಿಡಿದಿದೆ. ಈಗ ಸಿದ್ದರಾಮಯ್ಯನಿಗೆ ಅರ್ಥ ಆಗಿದೆ ಆರ್ಥಿಕವಾಗಿ ಇದನ್ನು ಜೋಡಿಸಲಿಕ್ಕೆ ಕಷ್ಟ. ಈಗಾಗಲೇ ಆರ್ಥಿಕ ಇಲಾಖೆ ಹೇಳಿದೆ ಇದಕ್ಕೆ ಆರ್ಥಿಕ ವ್ಯವಸ್ಥೆಯನ್ನ ಜೋಡಿಸಲಿಕ್ಕೆ ಕಷ್ಟ ಅಂತ. ಮುಖ್ಯಮಂತ್ರಿಗಳಾಗಿರ್ತ ಹಿಂದೆ ಮಾಜಿ ಆಗಿದ್ದ ಸಂದರ್ಭದಲ್ಲಿ ಹಣಕಾಸು ಸಚಿವರಾಗಿ ಈ ರಾಜ್ಯದ ಎಲ್ಲವನ್ನೂ ತಿಳಿದಿರ್ತಕ್ಕಂಥ ಸಿದ್ದರಾಮಯ್ಯ ಗೊತ್ತಿದ್ದು ಸುಳ್ಳನ್ನು ಹೇಳಿದ್ದಾರೆ. ಹಾಗಾಗಿ ಇವತ್ತು ಜನ ಆಕ್ರೋಶಿತರಾಗಿದ್ದಾರೆ, ಸಮಸ್ಯೆಗಳು ಶುರುವಾಗಿದೆ, ಗಲಾಟೆಗಳು ಪ್ರಾರಂಭ ಆಗಿದೆ. ಇದೆಲ್ಲದಕ್ಕೂ ಕಾಂಗ್ರೆಸ್ ಹೊಣೆ ಆಗುತ್ತೆ. ಕಾಂಗ್ರೆಸ್ ಸ್ಪಷ್ಟ ಹೊರಪಡಿಸ್ಬೇಕು, ನಾವು ಯಾರಿಗೆ ಕೊಡ್ತೀವಿ, ಯಾರಿಗೆ ಕೊಡ್ತೀವಿ. ಈಗಾಗಲೇ ನಿರುದ್ಯೋಗ ಭತ್ತೆಯನ್ನು ಘೋಷಣೆ ಮಾಡಿದ್ರು, ಆಗ ಯಾವುದೇ ಕಂಡೀಷನ್ಗಳಿರಲಿಲ್ಲ. ಈಗ 2023 ಅವಧಿಯಲ್ಲಿ, 22-23 ಅವಧಿಯಲ್ಲಿ ಪಾಸ್ ಆದವರು ಯಾಕೆ ಇನ್ನೂ ರಿಸಲ್ಟ್ಗಳು ಬಂದಿಲ್ಲ, ಯಾರು ಅದಕ್ಕೆ ಯಾರು ಹೊಣೆಗಾರರು ಅನ್ನುವಂಥದ್ದು ಗೊತ್ತಿಲ್ಲ. ಎರಡನೇದು ಮಹಿಳೆಯರಿಗೆ ಬಸ್ಗಳಲ್ಲಿ, ಎಲ್ಲ ಮಹಿಳೆಯರಿಗೆ ಇಲ್ಲ ಅಂತ ಈಗ ಹೇಳ್ತಾ ಇದ್ದಾರೆ. ಕರೆಂಟ್ ಟ್ಯಾಕ್ಸ್ ಪಾವತಿಸೋ ಯಾರಿಗೆ ಅನ್ನುವಂಥದ್ದು ಇಲ್ಲ. ರಾಮಲಿಂಗಾರೆಡ್ಡಿ ಅವರು ಒಂದು ಮಾತನ್ನು ಹೇಳಿದ್ದಾರೆ, KSRTCಯಿಂದ ಇದನ್ನು ಸಾಧ್ಯ ಇಲ್ಲ, ನಮಗೆ ಸರ್ಕಾರ ಹಣ ಕೊಡಬೇಕು. ಒಬ್ಬೊಬ್ಬ ಸಚಿವರು ಒಂದೊಂದು ರೀತಿ ಹೇಳಿಕೆಗಳನ್ನು ಕೊಡ್ತಾ ಇದ್ದಾರೆ, ಜನರನ್ನ ಗೊಂದಲಕ್ಕೆ ಮಾಡ್ತಾ ಇದ್ದಾರೆ. ಇದರ ಹಾದಿಯನ್ನು ತಪ್ಪಿಸಲಿಕ್ಕೆ ಇನ್ನೊಂದು ಸುಳ್ಳು ಹೇಳ್ತಾ ಇದ್ದಾರೆ. 15 ಲಕ್ಷ ರೂಪಾಯಿಯನ್ನು ಕೇಂದ್ರ ಸರ್ಕಾರ ಕೊಡ್ತಾ ಇದೆ ಹೇಳಿದಿರಾ, ನರೇಂದ್ರ ಮೋದಿ ಅವರು ಯಾರಿಗೂ ಕೊಡ್ತೇನೆ ಅಂತೇಳಿ ಗ್ಯಾರಂಟಿ ಕಾರ್ಡ್ ಕೊಟ್ಟಿಲ್ಲ. ಆಗ ಹೇಳಿರುವಂತದ್ದು ಕಪ್ಪು ಹಣ ವಿದೇಶದಲ್ಲಿದೆ, ಅದು ಬಂದ್ರೆ ಒಬ್ಬೊಬ್ಬನಿಗೆ 15 ಲಕ್ಷದ ಹಾಗೆ ಅಷ್ಟು ಕೊಡುವಷ್ಟು ಇದೆ ಅಂತ ಹೇಳಿದ್ರು. ನಾವು ಕೊಡ್ತೇವೆ ಅಂತ ಎಲ್ಲ ಹೇಳಿಲ್ಲ, ಹೇಳಿದ್ರ ಅಲ್ಲ ಹೇಳಿಲ್ಲ ನಾವು 15 ಲಕ್ಷ ಕೋಟಿ ಅಷ್ಟು ಹಣ ಅಲ್ಲಿದೆ ಅಂತ ಹೇಳಿರುವಂತದ್ದು ಹೇಳಿದ್ರು. ಹಾಗಾಗಿ ಇವತ್ತು ದಾರಿ ತಪ್ಪಿಸಲಿಕ್ಕೆ ಈ ವಂಚನೆಯ ಸುಳ್ಳನ್ನು ಹೇಳ್ತಕ್ಕಂಥ ಕೆಲಸವನ್ನು ಕಾಂಗ್ರೆಸ್ ಮಾಡ್ತಾ ಇದೆ. ಹಾಗಾಗಿ ನಾವು ಕಾಯ್ತಾ ಇದ್ದೀವಿ. ಅಲ್ಲ ಒಂದು ವೇಳೆ ಈಗ ಈ ಕಂಡೀಷನ್ಸ್ಗಳ ಹಾಕಿದ್ರೆ, ಯಾಕಂದ್ರೆ ಮೊದಲು ಫಸ್ಟ್ ಹೇಳಿದ್ದವ್ರು ಯಾವುದೇ ಕಂಡೀಷನ್ ಇಲ್ಲದೆ ಫ್ರೀ ಅನ್ನು ಕೊಡ್ತೀವಿ, ಫ್ರೀ ಇದನ್ನ ಕೊಡ್ತೀವಿ ಅಂತ, ಈಗ ಕಂಡೀಷನ್ ಹಾಕಿದ್ರೆ ಬಿಜೆಪಿ ಹೋರಾಟ ಮಾಡುತ್ತೆ? ಖಂಡಿತವಾಗಿ ನಾವು ಹೇಳ್ತೇವೆ, ಇವತ್ತು ನಾವು ಜನರ ಪರವಾಗಿ ಕಾಂಗ್ರೆಸ್ ಹೇಳಿದ್ದನ್ನ ಮಾಡಿದ್ರೆ ನಾವು ಬೀದಿಗಳಿಗೆ ಹೋರಾಟ ಮಾಡ್ತೇವೆ, ಜನರ ಪರವಾಗಿ ಇದ್ದೇವೆ, ಜನರ ಪರವಾಗಿ ಜನರಿಗೆ ನ್ಯಾಯ ಒದಗಿಸಿಕೊಡುವಂತ ಕೆಲಸದಲ್ಲಿ ಭಾರತೀಯ ಜನತಾ ಪಾರ್ಟಿ ಮುನ್ನುಗ್ಗುತ್ತೆ ಮತ್ತೆ ಹೋರಾಟವನ್ನು ಕೈಗೆತ್ತಿಕೊಳ್ಳುತ್ತೆ. ನಾವೀಗ ವಿನಂತಿ ಮಾಡ್ತೇವೆ, ಜನ ನೀವು ಬಿಲ್ ಕಟ್ಟಬೇಡಿ, ಯಾಕೆ ಜನ ಹೇಳಿ ನಿಮ್ಗೆ ಹೇಳಿದ್ದಾರೆ, ಕಟ್ಟುವಂತ ಅವಶ್ಯಕತೆ ಇಲ್ಲ, ನೀವೇ ಹೇಳಿದ್ದು, ನಾವು ಹೇಳಿಲ್ಲ ಮತ್ತೆ ಎಲ್ರಿಗೂ ಅಂತ ಹೇಳಿದ್ದು ನಾವಲ್ಲ, ನೀವು ಆಗ್ಲೇ ನೀವು ಮಾನದಂಡ ಹೇಳ್ಬೇಕಿತ್ತು.
ಯಾವುದೇ ಮಾನದಂಡ ಇಲ್ಲದೆ ನೀವು ಮತ ಪಡೆದಿದ್ದೀರಿ ಅಧಿಕಾರ ನಡೆಸಿದ್ರೆ ಅಧಿಕಾರಕ್ಕೆ ನಾವು ಪೂರ್ಣ ಸಹಕಾರ ಕೊಟ್ಟಿದ್ದೀವಿ ಆದರೆ ಜನರಿಗೆ ಹೇಳಿದ್ದನ್ನು ನಡೆಸಿ ನಾನು ಹೇಳಿದಲ್ಲ ಇವತ್ತು ಬೀದಿಯಲ್ಲಿ ನೌಕರರು ಏಟು ತಿನ್ನುವ ಪರಿಸ್ಥಿತಿ ಬಂದಿದೆ ಮನೆಯೊಳಗೆ ಬೀದಿ ಮನೆಯೊಳಗೆ ಜಗಳವು ಪ್ರಾರಂಭ ಆಗಿದೆ ಇವತ್ತು ಮನೆ ಮನೆಯಲ್ಲಿ ಬೆಂಕಿ ಹಾಕುವಂತ ಕೆಲಸವನ್ನು ಕಾಂಗ್ರೆಸ್ ಮಾಡಿದೆ ಬೀದಿಯಲ್ಲಿ ಬೆಂಕಿ ಹಾಕುವಂತ ಕೆಲಸವನ್ನು ಕಾಂಗ್ರೆಸ್ ಮಾಡಿದೆ ನೌಕರರು ಏಟು ತಿನ್ನುವ ಹಾಗೆ ಕಾಂಗ್ರೆಸ್ ಮಾಡಿದೆ ಹೇಳಿದ್ರೆ ಕಾಂಗ್ರೆಸ್ ಒಟ್ಟಾರೆಯಾಗಿ ಜನರಿಗೆ ಮೋಸ ಮಾಡಿದೆ